ಮಹಾಭಾರತದಲ್ಲಿ ಕೌರವರು ಎಷ್ಟು ಮಂದಿ ಅಂತ ಕೇಳಿದರೆ ಎಲ್ಲರೂ ಹೇಳುವ ಉತ್ತರ 100 ಮಂದಿ ಅಂತ. ಇಲ್ಲ, ಚೆನ್ನಾಗಿ ಆಲೋಚನೆ ಮಾಡಿ ಹೇಳಿ ಅಂದರೆ ದುಶ್ಯಲೆಯನ್ನು ಸೇರಿಸಿ 101 ಅಂತ ಅಂತಾರೆ. ಅಲ್ಲ, 102 ಅಂತ ಹೇಳಿದರೆ? ಹೌದು ಬಂಧುಗಳೇ, 102ನೇ ವ್ಯಕ್ತಿಯ ಹೆಸರೇ ವೀರ ಯುಯುತ್ಸು. ಮಹಾಭಾರತ ಯುದ್ಧ ಮುಗಿದ ನಂತರ ಕೌರವರಲ್ಲಿ ಪ್ರಾಣದ ಜೊತೆ ಉಳಿದ ಒಬ್ಬನೇ ವ್ಯಕ್ತಿ ಅಂದರೆ ಈ ಯುಯುತ್ಸು. ಕೌರವರಲ್ಲಿ ಒಬ್ಬನಾದ ಈ ಯುಯುತ್ಸು ಯಾರು? ಯಾಕೆಲ್ಲರೂ ಯುಯುತ್ಸುನ ಬಗ್ಗೆ ಮಾತನಾಡಲ್ಲ? ಅಸಲಿಗೆ ಯುಯುತ್ಸು ಎಂತಹವರು ಎಂಬ ಪ್ರಶ್ನೆಗಳಿಗೆ ಸಮಾಧಾನ ತಿಳಿಯಬೇಕಂದ್ರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕೂ ಮುನ್ನ ನೀವು ಹೊಸದಾಗಿ ಏನಾದರೂ ನಮ್ಮ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಹಾಲಂತ ಕೊಡಿ. ದಿ ಸ್ಟೋರಿ ಆಫ್ ಯುಯುತ್ಸು. ಯುಯುತ್ಸು ಧೃತರಾಷ್ಟ್ರನ ಮಗ, ಆದರೆ ತಾಯಿ ಮಾತ್ರ ಗಾಂಧಾರಿಯಲ್ಲ. ಅಸಲಿಗೆ ಏನಾಗಿದೆ ಅಂದರೆ ಗಾಂಧಾರಿ ಗರ್ಭವತಿಯಾಗಿ 2 ವರ್ಷಗಳಾಗಿದ್ರೂ ಕೂಡ ತಾಯಿ ಗೆರೆಗೆ ಆಗ್ತಿಲ್ಲ. ಅದಕ್ಕಾಗಿ ಹೆದರಿದ ಧೃತರಾಷ್ಟ್ರ ಎಲ್ಲಿ ನನಗೆ ಮಕ್ಕಳು ಇಲ್ದಂಗೆ ಆಗುತ್ತೋ ಅಂತ ಅವಸರ ಪಟ್ಟು ವೇಷ್ಯದಾಸಿಯಾದ ಸುಗದ ಎಂಬ ದಾಸಿಯ ಜೊತೆ ಯುಯುತ್ಸು ಎಂಬ ಮಗನನ್ನ ಪಡೆದುಕೊಳ್ತಾನೆ. ಯುಯುತ್ಸು ಇನ್ನೊಂದು ಹೆಸರು ವೈಶ್ಯಪುತ್ರ, ಯಾಕೆಂದ್ರೆ ಅವನ ತಾಯಿ ವೈಶ್ಯದಾಸಿಯಾಗಿರ್ತಾರೆ. ಬಂಧುಗಳೇ, ಯುಯುತ್ಸು ಹುಟ್ಟಿದ ದಿನವೇ ಗಾಂಧಾರಿಗೆ 100 ಜನ ಮಕ್ಕಳ ಜೊತೆ ಮಗಳಾದ ದುಶ್ಯಲನು ಕೂಡ ಹುಟ್ಟುತ್ತಾಳೆ. ಆದರೆ ಯುಯುತ್ಸು ತಂದೆ ರಾಜನಾಗಿದ್ರು ತಾಯಿ ದಾಸಿಯಾಗಿದ್ದ ಕಾರಣ ದುರ್ಯೋಧನನೇ ಧೃತರಾಷ್ಟ್ರನಿಗೆ ರಾಜ್ಯ ಆಳವನಾಗ್ತಾನೆ. ದಾಸಿ ಪುತ್ರನಂಬ ಹಣೆಪಟ್ಟೆ ಹೊತ್ತಿಕೊಂಡ ಮಹಾ ಈ ಯುಯುತ್ಸು ಮಹಾಭಾರತದಲ್ಲಿ ತೀವ್ರ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾನೆ. ಯುಯುತ್ಸುವಿನಿಗೆ ಹಸ್ತಿನಾಪುರದಲ್ಲಿ ಸಿಗಬೇಕಾದ ಯಾವ ಒಂದು ಮರ್ಯಾದನೂ ಕೂಡ ಸಿಗೋಲ್ಲ. ಆದರೆ ಯುಯುತ್ಸು ತುಂಬಾ ಒಳ್ಳೆಯ ವ್ಯಕ್ತಿ. ಬಂಧುಗಳೇ, ಯುಯುತ್ಸು ಅನ್ನೋದು ಒಂದು ಸಂಸ್ಕೃತ ಪದ. ಇದರ ಅರ್ಥ ಏನಂದ್ರೆ ಯು ಅಂದ್ರೆ ಯುದ್ಧ, ಯುತ್ಸು ಅಂದ್ರೆ ಉತ್ಸಾಹತೆ. ಎರಡು ಸೇರ್ಕೊಂಡ್ರೆ ಯುದ್ಧವನ್ನ ಮಾಡೋಕೆ ಉತ್ಸಾಹಕತೆಯನ್ನ ಹೊಂದಿರುವನು ಎಂದರ್ಥ. ಕೌರವರಲ್ಲಿ ತುಂಬಾ ಜನರಿಗೆ ತನ್ನ ಅಣ್ಣನಾದ ದುರ್ಯೋಧನ ಪಾಂಡವರಿಗೆ ಮಾಡುತ್ತಿರುವ ಕೆಟ್ಟ ಕಾರ್ಯಗಳನ್ನು ತಪ್ಪು ಅಂತ ಗೊತ್ತಿದ್ರೂ ಕೂಡ ಅವರ ಮನೋಭಾವವನ್ನು ಭಯದಿಂದ ಅಥವಾ ಅಣ್ಣನ ಮೇಲಿನ ಗೌರವದಿಂದನೋ ಅಥವಾ ಇನ್ಯಾವುದೋ ಕಾರಣದಿಂದಲೋ ಹೊರಗಡೆ ಮಾತ್ರ ವ್ಯಕ್ತಪಡಿಸ್ತಾ ಇರೋಲ್ಲ. ಆದರೆ ಯುಯುತ್ಸು ಮಾತ್ರ ಹಾಗಲ್ಲ. ಅವನು ಹಂದಿಕೊಂಡದ್ದನ್ನು ಧೈರ್ಯವಾಗಿ ನಿರ್ಭಯವಾಗಿ ಹೊರಗಡೆ ಹೇಳ್ತಾ ಇರ್ತಾನೆ. ಯುಯುತ್ಸುನಿಗೆ ಧರ್ಮರಾಜನಂದ್ರೆ ಅಪಾರವಾದ ಗೌರವ. ಒಂದು ಸಮಯದಲ್ಲಿ ದುರ್ಯೋಧನ ಭೀಮನನ್ನು ಕೊಲ್ಲಬೇಕು ಅಂತ ಸಂಚಾಗ್ತಾ ಇರ್ತಾರೆ. ಭೀಮ ತಿನ್ನೋ ಆಹಾರದಲ್ಲಿ ಕುಡಿಯುವ ನೀರಿನಲ್ಲಿ ವಿಷವನ್ನ ಹಾಕಿ ಕೊಲ್ಲೋಕ್ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದ್ರೆ ಯುಯುತ್ಸು ಈ ವಿಷಯವನ್ನ ಪಾಂಡವರಿಗೆ ಹೇಳಿ ಸಹಾಯ ಮಾಡಿ ಭೀಮನ ಪ್ರಾಣವನ್ನ ಕಾಪಾಡ್ತಾನೆ. ಬಂಧುಗಳೇ, ಯುಯುತ್ಸು ಯುದ್ಧ ವಿದ್ಯೆಗಳಲ್ಲೂ ಕೂಡ ಅತಿ ದೊಡ್ಡ ವೀರನು, ಹಾಗೆ ಅತಿರಥದಲ್ಲಿ ಒಬ್ಬನು. ಅತಿರಥ ಅಂದ್ರೆ 60,000 ಸಮರಥರೊಡನೆ ಏಕಕಾಲದಲ್ಲಿ ಯುದ್ಧ ಮಾಡೋರ್ನ ಅತಿರಥ ಅಂತ ಕರೀತಾರೆ. ಕುರುಕ್ಷೇತ್ರ ಯುದ್ಧ ಶುರುವಾಗುವ ಮುನ್ನ ಧರ್ಮ ಯಾವ ಪಕ್ಷದಲ್ಲಿರುತ್ತೋ ಆ ಒಂದು ಪಕ್ಷದಲ್ಲೇ ನಾನು ಯುದ್ಧ ಮಾಡ್ತೇನೆ ಅಂತ ಹೇಳಿ ಪಾಂಡವರ ಪಕ್ಷಕ್ಕೆ ಸೇರಿ ಕೌರವರ ಜೊತೆ ಯುದ್ಧ ಮಾಡ್ತಾನೆ. ಬಂಧುಗಳೇ, ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಕೌರವರಲ್ಲಿ ಪ್ರಾಣದಿಂದ ಒಬ್ಬನೇ ಉಳಿದ ವ್ಯಕ್ತಿ ಅಂದರೆ ಈ ವೀರ ಯುಯುತ್ಸು. ಯುದ್ಧ ಆದ ನಂತರ ಧರ್ಮರಾಜ ಹಸ್ತಿನಾಪುರಕ್ಕೆ ರಾಜನಾಗ್ತಾರೆ. ಈ ಯುಯುತ್ಸು ಕೂಡ ಧರ್ಮರಾಜರ ಜೊತೆನೇ ಸೇರಿ ಜೊತೆಯಲ್ಲೇ ಇರ್ತಾರೆ. ದ್ವಾಪರ ಯುಗದ ಕೊನೆಯ ದಿನಗಳಲ್ಲಿ ಶ್ರೀಕೃಷ್ಣ ತನ್ನ ಉಸಿರನ್ನು ತ್ಯಾಗ ಮಾಡಿದ ಮೇಲೆ ಕಲಿಯುಗ ಶುರುವಾಗಿದೆ ಅಂತ ತಿಳಿದ ಪಾಂಡವರು ಕೂಡ ರಾಜ್ಯವನ್ನು ಬಿಟ್ಟು ಅರ್ಜುನನ ಮೊಮ್ಮಗನಾದ ಪರೀಕ್ಷಿತನನ್ನು ರಾಜನನ್ನಾಗಿ ಮಾಡಿ ಅವನಿಗೆ ಸಹಾಯವಾಗೋಕೆ ಹಾಗೆ ಮಾರ್ಗದರ್ಶನ ಮಾಡೋಕೆ ಅಂತ ಈ ಯುಯುತ್ಸುನನ್ನ ನೇಮಕ ಮಾಡಿ ಪಾಂಡವರೆಲ್ಲ ಸೇರಿ ಹಿಮಾಲಯಕ್ಕೆ ಹೊರಟೋಗ್ತಾರೆ. ಅಸಲಿಗೆ ಈ ಯುಯುತ್ಸು ಯಾಕೆ ಇಷ್ಟು ಶ್ರೇಷ್ಠ ಅಂದ್ರೆ ಮಹಾವೀರರಾದ ಭೀಷ್ಮರು, ದ್ರೋಣಾಚಾರ್ಯರು ಹಾಗೂ ಕರ್ಣನು ಕೂಡ ದುರ್ಯೋಧನ ಮಾಡುತ್ತಿರುವುದು ತಪ್ಪು ಅಂತ ತಿಳಿದಿದ್ರೂ ಕೂಡ ಅಧರ್ಮ ಪಕ್ಷದಲ್ಲಿ ಇದ್ದು ಯುದ್ಧವನ್ನ ಮಾಡ್ತಾರೆ. ಆದರೆ ಯುಯುತ್ಸು ಧೈರ್ಯವಾಗಿ ನಿರ್ಭಯವಾಗಿ ಧರ್ಮ ಪಕ್ಷದಲ್ಲೇ ಸೇರಿ ಯುದ್ಧವನ್ನ ಮಾಡ್ತಾನೆ. ಅದಕ್ಕಾಗಿ ಯುಯುತ್ಸು ಪ್ರಾಣ ಉಳಿತು. ಹಾಗೆ ಇಂದು ಈ ಯುಯುತ್ಸು ನಮ್ಮೆಲ್ಲರಿಗೂ ಕೂಡ ಆದರ್ಶನವಾದರು. ಇದು ಬಂಧುಗಳೇ ಶ್ರೇಷ್ಠ ಧರ್ಮಿಷ್ಠ ವೀರ ಯೋಧ ಯುಯುತ್ಸುವಿನ ಕತೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ. ಇಂತಹ ಕುತೂಹಲಕಾರಿ ವಿಡಿಯೋ ಜೊತೆ ನಿಮ್ಮ ಬಳಿ ಮುಂದೆ ಮರಳಿ ಬರ್ತೀನಿ. ಆ ಒಂದು ವಿಡಿಯೋಸ್ ಅನ್ನು ನೀವು ಮಿಸ್ ಮಾಡ್ಕೊಳ್ಳದೆ ಹಾಗೆ ಇರಬೇಕು ಅಂದ್ರೆ ನನ್ನ ಜೊತೆ ನೀವು ಟಚ್ ನಲ್ಲಿ ಇರಬೇಕು. ಟಚ್ ನಲ್ಲಿ ಇರಬೇಕಂದ್ರೆ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಹಾಲಂತ ಕೊಡಿ. ಯಾಕೆ ಅಂದ್ರೆ ನನ್ನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಸ್ ನಿಮಗೆ ತಲುಪುತ್ತೆ. ಭೇಟಿ ಆಗ್ತಾನೆ ಇರ್ತೀನಿ ಬಂಧುಗಳೇ. ನಾನ್ ನಿಮ್ಮ ಮರಿಸ್ವಾಮಿ. ಕೃಷ್ಣಾರ್ಪಣ ಮಸ್ತು.